ಕೋಲಾರದ ನರಸಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಬ್ಬ ಶಿಕ್ಷಕನ ವರ್ತನೆ ಬಗ್ಗೆ ನೀವೆಲ್ಲರೂ ಕೂಡ 2 ದಿನಗಳ ನಿನ್ನೆಯಿಂದ ನೋಡ್ತಾನೆ ಇದ್ದೀರಾ. ಆದರೆ ಶಿಕ್ಷಕರು ಅಂದ್ರೆ ಹೇಗಿರಬೇಕು? ಶಿಕ್ಷಕರು ಒಂದು ರೀತಿ ಮಾದರಿಯಾಗಿರ್ತಾರೆ, ಎಲ್ಲರೂ ಕೂಡ ಶಿಕ್ಷಕರು ಅಂದ್ರೆ ಒಂದು ದೊಡ್ಡ ಗೌರವ ಇರುತ್ತೆ. ಆದರೆ ಕೆಲವು ಶಿಕ್ಷಕರ ವರ್ತನೆ, ಕೆಲವು ಶಿಕ್ಷಕರ ಈ ಮಾತುಗಳೇನಿರ್ತವೆ, ಇದರಿಂದಾಗಿ ನಿಜಕ್ಕೂ ಕೂಡ ನಾಚಿಕೆ ಅಂತ ಅನಿಸ್ಬಿಡುತ್ತೆ. ಆ ಶಿಕ್ಷಕ ಅನ್ನೋ ಪದ ಒಂದು ಎಷ್ಟು ಪವಿತ್ರವಾಗಿರುತ್ತೋ ಆ ಪದಕ್ಕೆ ಅರ್ಹರೇ ಅಲ್ಲ ಅನ್ನೋ ರೀತಿ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಕೋಲಾರದ ನರಸಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿನಿ ಜೊತೆಗೆ ಹನಿಮೂನ್ ಹೇಗಿರುತ್ತೆ ಅಂತ ಶಿಕ್ಷಕ ಏನು ಕೇಳಿದರು, ಈತನನ್ನು ಈಗ ಸಸ್ಪೆಂಡ್ ಮಾಡಲಾಗಿರುವಂಥದ್ದು. ಯಾಕೆ ಇಂಥ ವರ್ತನೆಗಳು? ಕೆಲವು ಇನ್ನೂ ಅತಿರೇಕಕ್ಕೆ ಹೋಗಿ ವರ್ತನೆ ಮಾಡ್ತಾರೆ. ಕನ್ನಡ ಶಿಕ್ಷಕ ಪ್ರಕಾಶ್ರನ್ನ ಅಮಾನತು ಮಾಡಿ ಡಿ ಡಿ ಪಿ ಐ ಕೃಷ್ಣಮೂರ್ತಿ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನು ಬಿ ಒ ಕಣ್ಣಯ್ಯ ವರದಿಯನ್ನು ಆಧರಿಸಿ ಈ ಅಮಾನತು ಮಾಡಿ ಆದೇಶವನ್ನು ಹೊರಡಿಸ್ತಾ ಇದೆ. 10ನೇ ತರಗತಿ ವಿದ್ಯಾರ್ಥಿನಿ ಜೊತೆಗೆ ಅನುಚಿತವಾಗಿ ಪ್ರಕಾಶ್ ಎಂಬ ಶಿಕ್ಷಕ ವರ್ತಿಸಿದ್ದಾರೆ. ಇನ್ನು ಈ ಬಗ್ಗೆ ಪೋಷಕರು ಸಭೆ ನಡೆಸಿ ವಿಚಾರಣೆ ನಡೆಸಿದ ಬಿ ಒ ಕಣ್ಣಯ್ಯ ಈ ಹಿಂದೆಯೂ ಕೂಡ ವಿದ್ಯಾರ್ಥಿನಿಯರ ಜೊತೆಗೆ ಅನುಚಿತವಾಗಿ ಈತ ವರ್ತಿಸಿದ್ದ ಅಂತ ಆರೋಪ ಮಾಡಲಾಗಿದೆ. ಇನ್ನು ಈ ಉದ್ದೇಶವಾಗಿ ಪ್ರಕಾಶ್ ನನ್ನ ಪ್ರಕಾಶ್ ಶಿಕ್ಷಕ ಪ್ರಕಾಶ್ ಏನಿದ್ದಾರೆ, ಸೊ ಇವ್ರನ್ನ ಅಮಾನತನ್ನು ಮಾಡಲಾಗಿರುವ ನಮ್ಮ ಕೆಟ್ಟ ವರ್ತನೆಯಿಂದ, ಕೆಟ್ಟ ಮನಸ್ಥಿತಿಯಿಂದ ಇರುವಂತಹವ್ರಿಗೆ ಸರಿಯಾದ ರೀತಿಯ ಪಾಠವನ್ನು ಕಲಿಸಬೇಕಾಗುತ್ತೆ. ಫಸ್ಟು ಹತ್ತಿರ ಫಸ್ಟು